Namaste, my dear friends. Very good morning to all of you. Under human physiology, the third chapter, that is related with the body fluid and circulation. Under human physiology, body fluid and circulation. As we all know that in our body, we are with the complex body nature having different kinds of organ and organ systems, which are meant for particular function. Nama human body alli different organs irutte, organ systems irutte. These organ and organ systems are responsible to perform different function. As we all already studied human respiratory system, where it is meant for exchange of gaseous material, transport of gaseous material. In that, under transport, we studied about transport of oxygen and carbon dioxide through blood. Now, we are going to study another important physiological function of our body, that is body fluid and circulation. So, circulation of fluid in our body. For what purpose? Yathakoskara body fluids athava circulation kandu barute. Because in the respiratory system, as we studied, for the transport of oxygen and carbon dioxide, there we studied about blood and RBC, the importance of RBC, isn't it? So, to transport the gaseous molecule, our blood is required. And for individual cell to acquire the energy particle or nutrient, here the blood transportation is required. So, blood is one of the important fluid connective tissue. Under animal tissue study with respect to structural organization in animals. In that chapter, we studied about blood is one of the fluid connective tissue, which is there in throughout the body. Regarding with the human being, we are talking. And here, the blood is circulating through a particular pathway, that is what? Human blood circulation, isn't it? So, before going to this circulation phenomena, let us have the discussion on blood and lymph. So, what is meant by blood? So, blood and another one, it is lymph. We know that blood and lymph are the two important fluids or circulatory fluids. So, these are the circulatory fluids in our body. What is this blood and what is this lymph? Is there any difference? Let us study later. Okay. So, circulatory fluid in our body and they help in the transportation of different molecules. Refers to what I already said, that oxygen, nutrient, hormone, then minerals, ions, etcetera, etcetera. So, what are the required things or what are the needed things with respect to cell is there? These things are carried through this blood and going to have the importance of lymph also. Now, let us take the blood, elaborated study with respect to the component of blood and a cell, etcetera. Okay. So, blood adre yenu, blood alli baruvantha cells kodu yavudella ellavannu kuda study madu. So, blood is having plasma. One component is the plasma, then
formed elements. So in that plasma, it is the fluid. So matrix is the ground substance matrix, that is with the fluid, that is the plasma. So blood is having the fluid content, it is the plasma. Liquid content of the blood, innond reethiyalli helabodu, liquid content of the blood which is considered as plasma. And what is this formed elements? Formed elements that includes different types of blood cells. In our high school section, we studied that RBC, WBC, platelet, alwa? Kempu rakta kana, bili rakta kana, mathe platelets, so hagala kelidiri. Namige gotide, dengue fever bandre enagutte, platelet count kadime agutte. So there will be drastic reduction of platelet counts. So platelets are there, WBC are there, white blood cells, and RBC red blood cells. ಅದನ್ನು ಹೀಗೂ ಹೇಳಬಹುದು, RBC red blood corpuscle, white blood corpuscle and platelet. So let us see one by one. That is one thing, that is what formed element. Another one is the fluid, that is the plasma. Coming to the plasma, it is a straw colored fluid, straw colored fluid with the viscous nature, with the viscous nature, and it will cover about 55% of blood. So 55% of blood is composed of its liquid itself, that is the plasma. It is a viscous natured straw colored fluid. Then this straw colored fluid is made up of what? 92% is the water. The major component of the plasma, it is 92%, it is the water. And protein is about, so protein kuda irutte, it is about 6 to 8%, 6 to 8% it is the protein, 92% it is the water. This is what the composition of our plasma, or it is the component of the liquid content of blood. Then major proteins are fibrinogen, globulin and albumin. Yavudalla protein galu barutte? Fibrinogen, albumin and globulin. So globulin, albumin and fibrinogen are the three different types of protein content of the blood. So here fibrinogen needed for clotting. Idu yavudakke help madutte? Blood clotting. So blood clotting is done by, sorry, double T, okay. Blood clotting is mediated through one of the blood protein, that is the fibrinogen. The second one is the albumin. So albumin help in osmotic balance. It will maintain the osmotic balance of the blood, ionic balance with respect to blood. So pH of blood is going to be maintained. And globulin, that is another important proteinaceous particle in the case of blood, that involved in human immune system, or involved in human immune system. ನೋಡ್ಕೊಳ್ಳಿ ಮಕ್ಕಳೇ, ಇದು ಬಹಳ ಇಂಪಾರ್ಟೆಂಟ್, ಒನ್ ಮಾರ್ಕಲ್ಲೆಲ್ಲ ಕೇಳುವಂಥದ್ದು, CET ಅಲ್ಲಿ ಕೂಡ ಬರುವಂಥದ್ದು. ಫೈಬ್ರಿನೋಜನ್, ಆಲ್ಬುಮಿನ್ ಆ್ಯಂಡ್ ಗ್ಲೋಬುಲಿನ್ ಆರ್ ದ ತ್ರೀ ಡಿಫರೆಂಟ್ ಟೈಪ್ಸ್ ಆಫ್ ಪ್ರೋಟೀನ್ ವಿಚ್ ಹೆಲ್ಪ್ ಇನ್ ಬ್ಲಡ್ ಕ್ಲಾಟಿಂಗ್, ಆಸ್ಮೋಟಿಕ್ ಬ್ಯಾಲೆನ್ಸ್, ದಟ್ ಈಸ್ ದ ಆಲ್ಬುಮಿನ್, ಆ್ಯಂಡ್ ಗ್ಲೋಬುಲಿನ್ ಇಟ್ ಈಸ್ ಇನ್ವಾಲ್ವ್ಡ್ ಇನ್ ಹ್ಯೂಮನ್ ಇಮ್ಯೂನ್ ಸಿಸ್ಟಮ್. ಆ್ಯಂಡ್ ದ್ಯಾಟ್ ಕೈಂಡ್ ಆಫ್ ಗ್ಲೋಬುಲಿನ್ ಪ್ರೋಟೀನ್ಸ್ ಆರ್ ಕಾಲ್ಡ್ ಇಮ್ಯುನೋಗ್ಲೋಬುಲಿನ್ಸ್, ಇಮ್ಯುನೋಗ್ಲೋಬುಲಿನ್ಸ್.
ದಟ್ ಈಸ್ ವಾಟ್ ಎಮ್ ಎ ಡಿ ಜಿ ಇ ಏನಿದು ಮ್ಯಾಡ್ಜ್ ಅಂತ ಹೇಳುವ ಸುಮ್ಮನೆ ವಾಟ್ ಈಸ್ ದಿಸ್ ಇಮ್ಯುನೋಗ್ಲೋಬ್ಲಿನ್ಸ್ ಇಟ್ ಈಸ್ ರೆಪ್ರೆಸೆಂಟೆಡ್ ಬೈ ಐ ಜಿ ಇಮ್ಯುನೋಗ್ಲೋಬ್ಲಿನ್ ಐ ಜಿ ಎಮ್ ಐ ಜಿ ಎ ಐ ಜಿ ಡಿ ಐ ಜಿ ಜಿ ಆ್ಯಂಡ್ ಐ ಜಿ ಇ ದೀಸ್ ಆರ್ ದ ಫೈವ್ ಡಿಫರೆಂಟ್ ಟೈಪ್ಸ್ ಆಫ್ ಇಮ್ಯುನೋಗ್ಲೋಬ್ಲಿನ್ಸ್ ಅಬ್ಸರ್ವ್ಡ್ ಇನ್ ದ ಕೇಸ್ ಆಫ್ ಹ್ಯೂಮನ್ ಬಾಡಿ ಎಸ್ಪೆಷಲಿ ಇನ್ ದ್ಯಾಟ್ ಗ್ಲೋಬಲಿನ್ ಇಸ್ ದ ಪ್ರೋಟಿನೇಷಿಯಸ್ ಪಾರ್ಟಿಕಲ್ ಆರ್ ಪಾರ್ಟ್ ಆಫ್ ದ ಇಮ್ಯುನೋಗ್ಲೋಬ್ಲಿನ್ ಆ್ಯಂಡ್ ಇನ್ವಾಲ್ವ್ಡ್ ಇನ್ ಹ್ಯೂಮನ್ ಇಮ್ಯೂನ್ ಸಿಸ್ಟಮ್ ಏನು ಡಿಫೆನ್ಸ್ ಸಿಸ್ಟಮ್ ಏನು ಡಿಫೆನ್ಸ್ ಸಿಸ್ಟಮ್ ಅಂದರೆ ಇಟ್ ವಿಲ್ ಫೈಟ್ ಅಗೇನ್ಸ್ಟ್ ಇನ್ಫೆಕ್ಷನ್ ಇನ್ಫೆಕ್ಷಿಯಸ್ ಏಜೆಂಟ್ ಆರ್ ದ ಕೆಮಿಕಲ್ಸ್ ಪ್ರೊಡ್ಯೂಸ್ ಫ್ರಮ್ ದ ಇನ್ಫೆಕ್ಷಿಯಸ್ ಏಜೆಂಟ್ ಸೊ ದಿಸ್ ಈಸ್ ಅಬೌಟ್ ಒನ್ ಪಾರ್ಟ್ ದಟ್ ಈಸ್ ದ ಪ್ಲಾಸ್ಮಾ ಆ್ಯಂಡ್ ಅಲಾಂಗ್ ವಿತ್ ದಿಸ್ ಪ್ಲಾಸ್ಮಾ ಈಸ್ ಆಲ್ಸೋ ಹ್ಯಾವಿಂಗ್ ದ ಕಾಂಪನೆಂಟ್ಸ್ ಲೈಕ್ ಅದರಲ್ಲಿ ಬೇರೆ ಏನಲ್ಲಿರುತ್ತೆ ಲೆಟ್ ಅಸ್ ಸೀ ಸೊ ಬ್ಲಡ್ ಈಸ್ ಗೋಯಿಂಗ್ ಟು ಟ್ರಾನ್ಸ್ಪೋರ್ಟ್ ವಾಟ್ ನ್ಯೂಟ್ರಿಯಂಟ್ ಇಸ್ಟ್ ಇಟ್ ಸೊ ಹಿಯರ್ ವಿ ಕ್ಯಾನ್ ಆಬ್ಸರ್ವ್ ದ ಪ್ರೆಸೆನ್ಸ್ ಆಫ್ ಪ್ಲಾಸ್ಮಾ ಆಲ್ಸೋ ಕಂಟೇನ್ ಗ್ಲುಕೋಸ್ ಪ್ಲಾಸ್ಮಾದಲ್ಲಿ ಯಾವುದೆಲ್ಲ ನ್ಯೂಟ್ರಿಯಂಟ್ ಬರುತ್ತೆ ಗ್ಲುಕೋಸ್ ಅಮೈನೋ ಆ್ಯಸಿಡ್ ಲಿಪಿಡ್ ಪಾರ್ಟಿಕಲ್ ದೆನ್ ಸೋಡಿಯಂ ಕ್ಯಾಲ್ಶಿಯಂ ಮೆಗ್ನೀಷಿಯಂ ಸೋಡಿಯಂ ಕ್ಯಾಲ್ಶಿಯಂ ಮೆಗ್ನೀಷಿಯಂ ಕ್ಲೋರೈಡ್ ಅಯಾನ್ಸ್ ಸೊ ದೀಸ್ ಆರ್ ದ ಅದರ್ ಕಾಂಪನೆಂಟ್ ಆಫ್ ದ ಪ್ಲಾಸ್ಮಾ ಸೊ ಮೇಜರ್ ನಾನು ಆಲ್ರೆಡಿ ಹೇಳಿದ್ದೇನೆ ವಾಟರ್ ಅಲ್ವಾ ನಂತರ ಪ್ರೋಟೀನ್ ಇರುತ್ತೆ ಪ್ರೋಟೀನ್ ನಂತರ ಈ ರೀತಿಯ ಮಾಲಿಕ್ಯುಲ್ಸ್ ಸೊ ವೈ ಇಟ್ ಈಸ್ ಗ್ಲುಕೋಸ್ ಅಮೈನೋ ಆ್ಯಸಿಡ್ ಅಥವಾ ಫ್ಯಾಟಿ ಆ್ಯಸಿಡ್ ಗ್ಲಿಸರಾಲ್ ಅಂದರೆ ಲಿಪಿಡ್ ಮಾಲಿಕ್ಯುಲ್ ಸೊ ಯಾವುದಕ್ಕೆ ಇದು ಬಿಕಾಸ್ ದೀಸ್ ಗ್ಲುಕೋಸ್ ಆ್ಯಂಡ್ ಅಮೈನೋ ಆ್ಯಸಿಡ್ ಪಾರ್ಟಿಕಲ್ಸ್ ಆರ್ ದ ಫೈನೆಸ್ಟ್ ಮಾಲಿಕ್ಯುಲ್ಸ್ ಆಫ್ ನ್ಯೂಟ್ರಿಯಂಟ್ ಪ್ರೊಡ್ಯೂಸ್ಡ್ ಆಫ್ಟರ್ ದ ಡೈಜೆಷನ್ ಸೊ ಡೈಜೆಷನ್ ಟಾಪಿಕ್ ಎಕ್ಸ್ಕ್ಲೂಡ್ ಮಾಡಿದ್ದಾರೆ ಅದನ್ನು ಡಿಲೀಟ್ ಮಾಡಿದ್ದಾರೆ ಸೊ ಡೈಜೆಷನ್ ಕಂಪ್ಲೀಟ್ ಆದಾಗ ನಮಗೆ ಸಿಗುವಂಥದ್ದು ಅಮೈನೋ ಆ್ಯಸಿಡ್ ಯಾವುದರಿಂದ ಪ್ರೋಟೀನಿಂದ ಗ್ಲುಕೋಸ್ ಯಾವುದರಿಂದ ಕಾರ್ಬೋಹೈಡ್ರೇಟಿಂದ ಲಿಪಿಡ್ ಮಾಲಿಕ್ಯೂಲ್ ಅಂದರೆ ಅದು ಡೈಜೆಷನ್ ಆಗಿ ನಮಗೆ ಸಿಗುವಂಥದ್ದು ಫ್ಯಾಟಿ ಆ್ಯಸಿಡ್ ಅಂದರೆ ಗ್ಲಿಸರಾಲ್ ಫಾರ್ಮಲ್ಲಿ ಸೊ ಇದೆಲ್ಲವೂ ಕೂಡ ನಮ್ಮ ಬ್ಲಡ್ ಪ್ಲಾಸ್ಮಾದಲ್ಲಿ ಇರುತ್ತೆ ಸೊ ಯಾವುದೆಲ್ಲ ಡೈಜೆಷನ್ ಆಗಿ ನ್ಯೂಟ್ರಿಯಂಟ್ ಫಾರ್ಮಲ್ಲಿ ಸಿಗುತ್ತೆ ಎಬ್ಸಾರ್ಪ್ಷನ್ ಫಾರ್ಮಲ್ಲಿ ಸಿಗುತ್ತೆ ಡೈಜೆಷನ್ ಆದಾಗ ಆ ಎಬ್ಸಾರ್ಪ್ಷನ್ ಫಾರ್ಮಲ್ಲಿ ಸಿಕ್ಕಿದಂತಹ ನ್ಯೂಟ್ರಿಯೆಂಟ್ಸ್ಗಳು ಅದರಲ್ಲಿ ಇರುತ್ತೆ ಸೊ ನ್ಯೂಟ್ರಿಯಂಟ್ಸ್ ಆಫ್ಟರ್ ದ ಡೈಜೆಷನ್ ಈಸ್ ಗೋಯಿಂಗ್ ಟು ಬಿ ಎಬ್ಸಾರ್ಬ್ಡ್ ಟು ದ ಬ್ಲಡ್ ಸ್ಟ್ರೀಮ್ ಆ್ಯಂಡ್ ಇಟ್ ವಿಲ್ ಬಿ ದೇರ್ ಇನ್ ದ ಬ್ಲಡ್ ಆ್ಯಂಡ್ ಇಟ್ ಈಸ್ ಅಂಡರ್ ಸರ್ಕ್ಯುಲೇಷನ್ ಆ್ಯಂಡ್ ಆಲ್ಸೋ ಸೋಡಿಯಂ ಕ್ಯಾಲ್ಶಿಯಂ ಮೆಗ್ನೀಷಿಯಂ ಆ್ಯಂಡ್ ಕ್ಲೋರೈಡ್ ಕೈಂಡ್ ಆಫ್ ಅಯಾನ್ಸ್ ದೆನ್ ಪ್ಲಾಸ್ಮಾ ವಿದೌಟ್ ಕ್ಲಾಟಿಂಗ್ ಫ್ಯಾಕ್ಟರ್ ಸೊ ಕ್ಲೋಟಿಂಗ್ ಫ್ಯಾಕ್ಟರ್ ನಾನಾಗಿ ಹೇಳಿದರೆ ಫೈಬ್ರಿನೋಜನ್ ಸೊ ಕ್ಲೋಟಿಂಗ್ ಫ್ಯಾಕ್ಟರ್ ಇಲ್ಲದಿದ್ದರೆ ಪ್ಲಾಸ್ಮಾ ವಿದೌಟ್ ಕ್ಲೋಟಿಂಗ್ ಫ್ಯಾಕ್ಟರ್ ಇಟ್ ಈಸ್ ಕಾಲ್ಡ್ ವಾಟ್ ವಾಟ್ ಈಸ್ ಅ ಟರ್ಮಿನಾಲಜಿ ಇಟ್ ಈಸ್ ಕಾಲ್ಡ್ ಸೀರಮ್ ಎಸ್ ಸೀರಮ್ ಸೀರಮ್ ಅಂದರೆ ಏನು ವಾಟ್ ಈಸ್ ಸೀರಮ್ ಡಿಫೈನ್ ಸೀರಮ್ ಇಟ್ ಈಸ್ ದ ಪ್ಲಾಸ್ಮಾ ವಿದೌಟ್ ಕ್ಲಾಟಿಂಗ್ ಫ್ಯಾಕ್ಟರ್ ಪ್ಲಾಸ್ಮಾದಿಂದ ಬ್ಲಡ್ ಪ್ಲಾಸ್ಮಾದಿಂದ ಕ್ಲಾಟಿಂಗ್ ಫ್ಯಾಕ್ಟರನ್ನು ತೆಗೆದ ಮೇಲೆ ಅದನ್ನು ಏನು ಹೇಳ್ತೇವೆ ದಟ್ ಈಸ್ ನಾಟ್ ಕನ್ಸಿಡರ್ ಆಸ್ ಪ್ಲಾಸ್ಮಾ ಇಟ್ ಈಸ್ ಕನ್ಸಿಡರ್ ಆಸ್ ಸೀರಮ್ ಓಕೆ ಸೊ ದಟ್ ಈಸ್ ಅಬೌಟ್ ಪ್ಲಾಸ್ಮಾ ನೌ ಕಮಿಂಗ್ ಟು ದ ಸೆಕೆಂಡ್ ಪಾರ್ಟ್ ಆಫ್ ದ ಬ್ಲಡ್ ದಟ್ ಈಸ್ ವಾಟ್ ಫಾರ್ಮ್ಡ್ ಎಲಿಮೆಂಟ್ಸ್ ಫಾರ್ಮ್ಡ್ ಎಲಿಮೆಂಟ್ಸ್ ಏನಿದು ಫಾರ್ಮ್ಡ್ ಎಲಿಮೆಂಟ್ಸು ದೀಸ್ ಆರ್ ದ ಸೆಲ್ಸ್ ಅಬ್ಸರ್ವ್ಡ್ ಇನ್ ದ ಕೇಸ್ ಆಫ್ ಬ್ಲಡ್ ಸೊ ಬ್ಲಡ್ ಸೆಲ್ಸ್ ಅಂತ ಬರೆಯುವ ಸುಲಭದಲ್ಲಿ ಬ್ಲಡ್ ಸೆಲ್ಸ್ ವಿಚ್ ಆರ್ ದ ಡಿಫರೆಂಟ್ ಟೈಪ್ಸ್ ಆಫ್ ಬ್ಲಡ್ ಸೆಲ್ಸ್ ಇನ್ ದಟ್ ಫಸ್ಟ್ ಒನ್ ಆರ್ ಬಿ ಸಿ ಸೆಕೆಂಡ್ ಒನ್ ಡಬ್ಲ್ಯೂ ಬಿ ಸಿ ಥರ್ಡ್ ಒನ್ ಪ್ಲೇಟ್ಲೆಟ್ಸ್ ಸೊ ಆರ್ ಬಿ ಸಿ ಅಂದರೆ ಏನು ರೆಡ್ ಬ್ಲಡ್ ಕಾರ್ಪಸಲ್ ಸೊ ಫಾರ್ಮ್ಡ್ ಎಲಿಮೆಂಟ್ಸನ್ನು ಕಾರ್ಪಸಲ್ಸ್ ಅಂತ ಹೇಳ್ತೀವಿ ಸೊ ಆರ್ ಬಿ ಸಿ ಈಸ್ ಅ ರೆಡ್ ಬ್ಲಡ್ ಕಾರ್ಪಸಲ್ಸ್ ಡಬ್ಲ್ಯೂ ಬಿ ಸಿ ಅಂದರೆ ವೈಟ್ ಬ್ಲಡ್ ಕಾರ್ಪಸಲ್ಸ್ ಪ್ಲೇಟ್ಲೆಟ್ಸ್ ದೀಸ್ ಆರ್ ದ
many very minute particle of blood cells. Later we will study. So these blood cells comprises about 45% of blood. 45% of the blood is going to be made up of RBC, WBC and platelets. And here RBC no no wrong. RBC, it is also called erythrocyte. Yaake idu erythrocyte, site andre cell, erythros andre colored, okay, colored cell. As we all know that RBC, red blood cell, red blood corpuscle, so it is red in color, red in color. So RBC is red in color, it is also called erythrocyte. And coming to the structure of this erythrocyte RBC, which are abundant in large number, it is there in large number. Number of erythrocyte is very much high when comparing with the other two blood cells, that is the WBC different types and the platelets. ಇದು ಕಂಪೇರ್ ಮಾಡಿದರೆ ಆರ್ ಬಿ ಸಿ ಸಂಖ್ಯೆ ಬಹಳ ಹೆಚ್ಚಿರುತ್ತೆ. ಸೊ ವಾಟ್ ಅಬೌಟ್ ದ ಹೆಲ್ದಿ ಅಡಲ್ಟ್ ಮ್ಯಾನ್ ಆರ್ ಬಿ ಸಿ ನಂಬರ್? ಇಟ್ ಈಸ್ ಅಬೌಟ್ 5 to 5.5 millions ಆರ್ ಬಿ ಸಿ ಪರ್ ಎಮ್ ಎಲ್ ಆಫ್ ಬ್ಲಡ್. ಮಿಲಿಯನ್ಸ್ ಆಫ್ ಆರ್ ಬಿ ಸಿ ಪರ್ ml of blood. So healthy human, adult human, healthy adult human is with the 5 to 5.5 millions of RBC per ml ml of blood. Then where is the manufacture center for this RBC? Namma body alli RBC elli produce agutte? That is in the red bone marrow. What is this bone marrow? Bone marrow andre enu? It is the inner cavity of the bone. So red bone marrow, in that we can observe the production of this RBC. So production of RBC, it is called erythropoiesis. Adun helidashte erythropoiesis, okay. Then ನೆಕ್ಸ್ಟ್ ಕ್ಯಾರೆಕ್ಟರ್ ಆಫ್ ಆರ್ ಬಿ ಸಿ. ಇದು ನಂಬರ್ಸ್ ಅಲ್ಲ, ಆಯಿತು, ನಾವು ಕ್ಯಾರೆಕ್ಟರ್. ಸೊ ಹೇಗೆ ಕಾಣುತ್ತೆ ಆರ್ ಬಿ ಸಿ ಅನ್ನು ನಮಗೆ ಸುಮ್ಮನೆ ಈಗ ನೋಡ್ಲಿಕ್ಕೆ ಆಗುತ್ತಾ? ಇಲ್ಲ. ಸೊ ಅಂಡರ್ ಮೈಕ್ರೋಸ್ಕೋಪ್ ವಿ ಆರ್ ಅಬ್ಸರ್ವಿಂಗ್ ದ್ಯಾಟ್ ಆರ್ ಬಿ ಸಿ, ಹೌ ಇಟ್ ಲುಕ್ಸ್. ಒನ್ ಆರ್ ಬಿ ಸಿ ಈಸ್ ಬೈ ಕಾನ್ಕೇವ್ ಡಿಸ್ಕ್ ಶೇಪ್. ಬೈಕಾನ್ಕೇವ್ ಡಿಸ್ಕ್ ಶೇಪ್, ಏನಿದು ಬೈಕಾನ್ಕೇವ್ ಡಿಸ್ಕ್ ಶೇಪ್ ಅಂದರೆ? ಸೊ ಇಫ್ ಯು ಅಬ್ಸರ್ವ್ ಆನ್ ದ ಸರ್ಫೇಸ್ ವ್ಯೂ, ಸರ್ಫೇಸ್ ವ್ಯೂ ತಗೊಂಡ್ರೆ ಈ ರೀತಿಯಲ್ಲಿ ಡಿಸ್ಕ್ ಶೇಪಲ್ಲಿ ಇರುತ್ತೆ. ಇಫ್ ಯು ಟೇಕ್ ದ ಸೈಡ್ ವ್ಯೂ ಆಫ್ ಆರ್ ಬಿ ಸಿ, ಇಟ್ ಲುಕ್ಸ್ ಲೈಕ್ ದಿಸ್. ಬೈಕಾನ್ಕೇವ್, ಅಪ್ಪರ್ ಸರ್ಫೇಸ್ ಆ್ಯಂಡ್ ಲೋವರ್ ಸರ್ಫೇಸ್ ಆರ್ ಕಾನ್ಕೇವ್ ಸರ್ಫೇಸ್. ವಿ ನೋ ವಾಟ್ ಈಸ್ ಕಾನ್ಕೇವ್, ವಾಟ್ ಈಸ್ ಕಾನ್ವೆಕ್ಸ್, ಇಸ್ನ್ ಇಟ್? ದ ಬೈಕಾನ್ಕೇವ್ ಡಿಸ್ಕ್ ಶೇಪ್ ಆರ್ ಬಿ ಸಿ ಅಂತ ಹೇಳಬೇಕು. ಏನಿದು? ಇದು ಸರ್ಫೇಸ್ ವ್ಯೂ. ಇಫ್ ಯು ಅಬ್ಸರ್ವ್ ಇಟ್ ಅಂಡರ್ ಸರ್ಫೇಸ್ ಆನ್ ದ ಸೂಪರ್ಫಿಷಿಯಲ್ ಸರ್ಫೇಸ್ ವ್ಯೂ, ಇಟ್ ಈಸ್ ಸರ್ಕ್ಯುಲರ್ ಇನ್ ಔಟ್ಲೈನ್. ವೆನ್ ಯು ಆರ್ ಅಬ್ಸರ್ವಿಂಗ್ ಫ್ರಮ್ ದ ಸೈಡ್ ವ್ಯೂ, ಇಟ್ ಈಸ್ ವೆರಿ ಕ್ಲಿಯರ್ ದ್ಯಾಟ್ biconcave, this is one concave surface, this is another concave surface, and this is the lateral side. So biconcave disc shape RBC, so that is the shape of human RBC. Then inside this one, idra olage en irutte, it is having the hemoglobin. So what is this hemoglobin? Let us see. Inside one RBC,
ಒನ್ ಹಿಮೋಗ್ಲೋಬಿನ್ ವಿಲ್ ಬಿ ದಿ ಒಂದು ಆರ್ ಬಿ ಸಿಯ ಒಳಗೆ ಒಂದು ಹಿಮೋಗ್ಲೋಬಿನ್ ಹಿಮೋಗ್ಲೋಬಿನ್ ಎಚ್ ಬಿ ಅಂತ ನಾವು ರೆಪ್ರೆಸೆಂಟೇಷನ್ ಬರಿಬೋದು ಆಯಿತಾ ಬರೆಯುವಂಥದ್ದು ಹಾಗೆ ಎಚ್ ಬಿ ಹಿಮೋಗ್ಲೋಬಿನ್ ಸೊ ಒನ್ ಆರ್ ಬಿ ಸಿ ಈಸ್ ಹ್ಯಾವಿಂಗ್ ಒನ್ ಹಿಮೋಗ್ಲೋಬಿನ್ ಸೊ ಇನ್ ದ ಇನ್ಸೈಡ್ ದಿಸ್ ಆರ್ ಬಿ ಸಿ ವಿ ಕ್ಯಾನ್ ಆಬ್ಸರ್ವ್ ಒನ್ ಹಿಮೋಗ್ಲೋಬಿನ್ ಮಾಲಿಕ್ಯೂಲ್ ಆ್ಯಂಡ್ This is red in color, one RBC in one hemoglobin. We can write it as red colored iron containing respiratory pigment which will carry the gaseous molecule. So here This RBC with the hemoglobin is very important for the transport of oxygen. So, oxyhemoglobin formation anta agutte, as we already studied in under our respiration, isn't it? So, oxyhemoglobin andre eno, oxygen particle is going to be combined with the hemoglobin. Alli nanu helidini, there I explained that one RBC with one hemoglobin. At a single point, single stretch, it will carry about 4 oxygen molecule. Means for complete saturation of one hemoglobin molecule, there should be 4 oxygen molecule. So one hemoglobin molecule carry 4 oxygen molecule. That is completely saturated hemoglobin with oxygen. It is called oxyhemoglobin. So this hemoglobin molecule is iron containing ferrous ion. Adun kuda mention maadbo. Ferrous iron, iron containing respiratory pigment. That is what the hemoglobin. Then, in healthy man, what about the percentage of this hemoglobin? Adu nalli mention maadidene, once again nalli illi mention maartene ashte. 12 to 14 gram percentage of hemoglobin in 100 ml of blood. So, in one adult human being, if you take 100 ml of blood, then that 100 ml of blood is having 12 to 14 gram percentage of hemoglobin and which will carry 20 ml of oxygen. This is what the statistics according to the laboratory test. Okay, so that is one important thing. Andre eno obba manushanalli 12 rinda 14 gram percentage hemoglobin irbeku 100 ml alli adre mantra avanige bekadashtu oxygen carry agutte transport agutte otherwise that person's body cells are going to have the scarcity of oxygen so tiredness will be there to that person body then What about the lifespan of RBC? Adanu mention maadu. 120 days. It is the life span of RBC. So, life span of RBC is about 120 days. So, this is in regarding with the our erythrocyte RBC. Okay. So, ondu aayitiga. Next, I will move on to the WBC. So what is this WBC cells? So WBC cells are called white blood corpuscles or white blood cells. Another term is a leukocyte. Leukocyte. So leukocyte is also another term. Nenapettukolli WBC antale kelbekantilla leukocyte. Leukos refers to colorless. Site refers to cell, erythros refers to colored. Gotaitala? So, in leukos refers to colorless. So, here we are considering as white. So, it is called white blood cells. Coming to this white blood cells, why it is colorless? Because hemoglobin is absent. In RBC, hemoglobin is present. So, RBC is red color. Hemoglobin is absent. So, WBC is white color. Okay. Then
ದಿಸ್ ಆರ್ ಬಿ ಸಿ ವೆನ್ ಯು ಆರ್ ಸ್ಟಡಿಯಿಂಗ್ ದ ಆರ್ ಬಿ ಸಿ ಬೈಕಾನ್ ಕೇವ್ ಡಿಸ್ಕ್ ಶೇಪ್ ಅಲ್ಲ ಹೇಳಿದ್ದೀನಲ್ವಾ, ಒಂದೇ ರೀತಿಯ ಶೇಪ್ ಇರೋದು ಆರ್ ಬಿ ಸಿಯಲ್ಲಿ. ಅಲ್ಲಿ ಇನ್ನೊಂದು ಮೆನ್ಷನ್ ಮಾಡ್ಬೋದು, ಆರ್ ಬಿ ಸಿ ಈಸ್ ಇ ನ್ಯೂಕ್ಲಿಯೇಟೆಡ್. ಯಾಕೆ ಇದನ್ನು ನಾವು ನ್ಯೂಕ್ಲಿಯಸ್ ಇರುತ್ತೆ ಡಬ್ಲ್ಯೂ ಬಿ ಸಿಯಲ್ಲಿ, ನಾನು ಡಿಫರೆನ್ಸ್ ಹೇಳುವಾಗ ಹೇಳುವ ಅಂತ ಇಟ್ಟಿದ್ದೇನೆ ಅಲ್ಲಿ. ಸೊ ಆರ್ ಬಿ ಸಿ ಆದರೆ ಬೈಕಾನ್ ಕೇವ್ ಡಿಸ್ಕ್ ಶೇಪ್, ಡಬ್ಲ್ಯೂ ಬಿ ಸಿ ಹಾಗೆಲ್ಲ. ಡಬ್ಲ್ಯೂ ಬಿ ಸಿಯಲ್ಲಿ ಹೇಗೆ ನಾವು ಐಡೆಂಟಿಫೈ ಮಾಡಲು, ಹೌ ವಿ ಕ್ಯಾನ್ ಐಡೆಂಟಿಫೈ ಡಿಫರೆಂಟ್ ಟೈಪ್ಸ್ ಆಫ್ ಡಬ್ಲ್ಯೂ ಬಿ ಸಿ ಅಂಡರ್ ಮೈಕ್ರೋಸ್ಕೋಪ್, ಡಿಪೆಂಡಿಂಗ್ ಅಪಾನ್ ದ ಶೇಪ್ ಆಫ್ ದ ನ್ಯೂಕ್ಲಿಯಸ್, ಬಿಕಾಸ್ ನ್ಯೂಕ್ಲಿಯಸ್ ಇಸ್ ಪ್ರೆಸೆಂಟ್ ಇನ್ ದ ಡಬ್ಲ್ಯೂ ಬಿ ಸಿ, ವೇರ್ ಆಸ್ ಆರ್ ಬಿ ಸಿ ಇಸ್ ನಾಟ್ ಹ್ಯಾವಿಂಗ್ ನ್ಯೂಕ್ಲಿಯಸ್. ಇಮೆಚೂರ್ ಆರ್ ಬಿ ಸಿ ಇನ್ ದ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ ದ ನ್ಯೂಕ್ಲಿಯಸ್ ಇಸ್ ಪ್ರೆಸೆಂಟ್. ಇಮೆಚೂರ್ ಆರ್ ಬಿ ಸಿ ಅಂದ್ರೇನು? ಮೆಚೂರ್ ಆಗದಿರುವ ಆರ್ ಬಿ ಸಿ. ಇಫ್ ಆರ್ ಬಿ ಸಿ ಇಸ್ ಮೆಚೂರ್ಡ್, ನ್ಯೂಕ್ಲಿಯಸ್ ಇಸ್ ಅಬ್ಸೆಂಟ್. ಸೊ ಹ್ಯೂಮನ್ ಆರ್ ಬಿ ಸಿ ಈಸ್ ಇ ನ್ಯೂಕ್ಲಿಯೇಟೆಡ್. ಇ ನ್ಯೂಕ್ಲಿಯೇಟೆಡ್, ನಾನ್ ನ್ಯೂಕ್ಲಿಯೇಟೆಡ್ ಅಂತ ಬರೀಲಿಕ್ಕಿಲ್ಲ, ಎ ನ್ಯೂಕ್ಲಿಯೇಟೆಡ್ ಅಂತ ಬರೀಲಿಕ್ಕಿಲ್ಲ, ಇ ನ್ಯೂಕ್ಲಿಯೇಟೆಡ್ ಅಂತ ಮೆನ್ಷನ್ ಮಾಡಬೇಕು. ಆಯಿತಾ? ಸೊ ಇಟ್ ಈಸ್ ಆರ್ ಬಿ ಸಿ ಇಸ್ ನಾಟ್ ಹ್ಯಾವಿಂಗ್ ನ್ಯೂಕ್ಲಿಯಸ್. ದ್ಯಾಟ್ ಈಸ್ ಅ ಹೆಲ್ದಿ ಇನ್ ದ ಹೆಲ್ದಿ ಹ್ಯೂಮನ್ ಬೀಯಿಂಗ್, ಇನ್ ದ ಅಡಲ್ಟ್ ಹ್ಯೂಮನ್ ಬೀಯಿಂಗ್. ಇನ್ ದ ಕೇಸ್ ಆಫ್ ಆರ್ ಬಿ ಸಿ ವೆನ್ ಇಟ್ ಈಸ್ ಕಂಪ್ಲೀಟ್ಲಿ ಮೆಚೂರ್ಡ್, ಇಟ್ ಈಸ್ ನಾಟ್ ಹ್ಯಾವಿಂಗ್ ನ್ಯೂಕ್ಲಿಯಸ್. ಕಮಿಂಗ್ ಟು ದ ಪಾಯಿಂಟ್ ಆಫ್ ಡಬ್ಲ್ಯೂ ಬಿ ಸಿ, ನಾನು ಇದನ್ನು ಇಲ್ಲಿ ಯಾಕೆ ಮೆನ್ಷನ್ ಮಾಡಿದಂದರೆ, ಡಬ್ಲ್ಯೂ ಬಿ ಸಿಯನ್ನು ಹೇಗೆ ನಾವು ಐಡೆಂಟಿಫೈ ಮಾಡೋದು, ಡಿಫರೆಂಟ್ ಟೈಪ್ಸ್ ಆಫ್ ಡಬ್ಲ್ಯೂ ಬಿ ಸಿಸ್ ಆರ್ ದೇ. ಸೊ ಹೌ ವಿ ಕ್ಯಾನ್ ಡಿಫರೆನ್ಷಿಯೇಟ್ ಒನ್ ಡಬ್ಲ್ಯೂ ಬಿ ಸಿ ಫ್ರಮ್ ಅನದರ್ ಒನ್? ಇಟ್ ಈಸ್ ವೆರಿ ಸಿಂಪಲ್, ಅಂಡರ್ ಮೈಕ್ರೋಸ್ಕೋಪ್ ಬೈ ಅಬ್ಸರ್ವಿಂಗ್ ದ ನ್ಯೂಕ್ಲಿಯಸ್. ಓಕೆ, ನಾವು ಕಮಿಂಗ್ ಟು ದ ಡಬ್ಲ್ಯೂ ಬಿ ಸಿ. ದ ನಂಬರ್ ಆಫ್ ಡಬ್ಲ್ಯೂ ಬಿ ಸಿ ಇನ್ ಜನರಲ್, ಆರ್ ಬಿ ಸಿ ನಾನು ಆಲ್ರೆಡಿ ಹೇಳಿದ್ದೀನಿ, 5 to 5.5 million ಆಫ್ ಆರ್ ಬಿ ಸಿ ವಿಲ್ ಬಿ ದೇರ್ ಇನ್ 1 ml ಆಫ್ ಬ್ಲಡ್, ನಾಟ್ 100, 1 ml ಆಫ್ ಬ್ಲಡ್ ಅಲ್ವಾ. ಇಲ್ಲೇನು, ಹಿಯರ್ ದ ಅಮೌಂಟ್ ಆಫ್ ದ ನಂಬರ್ ಆಫ್ ಡಬ್ಲ್ಯೂ ಬಿ ಸಿ, ಇಟ್ ಈಸ್ ಅಬೌಟ್ 6,000 to 8,000 ನಂಬರ್ ಪರ್ ಎಮ್ ಎಲ್. ನೋಡಿ, ಅಲ್ಲಿ ಆರ್ ಬಿ ಸಿ ಒಂದೇ ಇರು, ಒಂದೇ ಟೈಪ್, ಬೇರೆ ಅಂತ ಟೈಪ್ಸ್ ಇಲ್ಲ ಅಲ್ವಾ. ಅದು ಅಷ್ಟಿದೆ, 5 to 5.5 million ಆಫ್ ಆರ್ ಬಿ ಸಿ ವಿಲ್ ಬಿ ದೇರ್ ಇನ್ 1 ml ಆಫ್ ಬ್ಲಡ್. ಕಮಿಂಗ್ ಟು ದ ಪಾಯಿಂಟ್ ಆಫ್ ಡಬ್ಲ್ಯೂ ಬಿ ಸಿ, ಜಸ್ಟ್ ಇಮ್ಯಾಜಿನ್ ಇನ್ 1 ml ಡಿಫರೆಂಟ್ ಟೈಪ್ಸ್ ಆಫ್ ಡಬ್ಲ್ಯೂ ಬಿ ಸಿಸ್ ಇದೆ, ಒಂದೇ ಟೈಪ್ ಅಲ್ಲ, ಎಲ್ಲವೂ ಸೇರಿ ಆಗುವುದೆಷ್ಟು? 6,000 to 8,000 ಸೆಲ್ಸ್ಗಳಾಗು. 6,000 to 8,000 ಸೆಲ್ಸ್ ಆರ್ ದೇರ್ ವಿತ್ ರೆಸ್ಪೆಕ್ಟ್ ಟು ಡಬ್ಲ್ಯೂ ಬಿ ಸಿ ಪರ್ ಎಮ್ ಎಲ್ ಆಫ್ ಬ್ಲಡ್. ನಾವು ಕಮಿಂಗ್ ಟು ದ ಡಿಫರೆಂಟ್ ಟೈಪ್ಸ್ ಹಿಯರ್ ಆ್ಯಂಡ್ ಲೈಫ್ ಸ್ಪ್ಯಾನ್, ಅದನ್ನು ಕೂಡ ಹೇಳ್ಬೋದು. ನಾವು ಕಂಪ್ಯಾರಿಸನ್ ಹೇಳೋದು ಡಬ್ಲ್ಯೂ ಬಿ ಸಿ ವರ್ಸಸ್ ಆರ್ ಬಿ ಸಿ. ಆರ್ ಬಿ ಸಿ ಎಷ್ಟು? 120. ಡಬ್ಲ್ಯೂ ಬಿ ಸಿ ಇಸ್ ವೆರಿ ಲೆಸ್ ದೆನ್ ಕಂಪೇರಿಂಗ್ ವಿತ್ ಆರ್ ಬಿ ಸಿ. ಯಾಕಂದರೆ ಡಬ್ಲ್ಯೂ ಬಿ ಸಿ ಬೇರೆ ಬೇರೆ ಟೈಪ್ಸ್ ಇದೆ, ಟೈಪ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ ಲೈಫ್ ಸ್ಪ್ಯಾನ್. ಓಕೆ, ದೆನ್ ಮೇಜರ್ ಕ್ಲಾಸಿಫಿಕೇಷನ್ ಆಫ್ ಡಬ್ಲ್ಯೂ ಬಿ ಸಿ. ಡಬ್ಲ್ಯೂ ಬಿ ಸಿಯಲ್ಲಿ ಎರಡು ಮೈನ್ ಟೈಪ್ಸ್ ಹೇಳ್ತೇವೆ. ಒಂದು ಗ್ರ್ಯಾನ್ಯುಲೋಸೈಟ್, ಅನದರ್ ಒನ್ ಈಸ್ ಎ ಗ್ರ್ಯಾನ್ಯುಲೋ ಸೈಟ್. ಒನ್ ಟೈಪ್ ಆಫ್ ಡಬ್ಲ್ಯೂ ಬಿ ಸಿ ಈಸ್ ಗ್ರ್ಯಾನ್ಯುಲೋಸೈಟ್, ವೇರ್ ಗ್ರ್ಯಾನ್ಯುಲಾರ್ ಸೈಟೋಪ್ಲಾಸಮ್ ಈಸ್ ಪ್ರೆಸೆಂಟ್. ಗ್ಲ್ಯಾನ್ಯುಲಾರ್ ಸೈಟೋಪ್ಲಾಸಮ್ ಹಿಯರ್. ಎ ಗ್ರ್ಯಾನ್ಯುಲೋಸೈಟ್ ರೆಫರ್ಸ್ ಟು ಸೈಟೋಪ್ಲಾಸಮ್ ವಿದೌಟ್ ಗ್ರ್ಯಾನ್ಯೂಲ್ಸ್, ವಿದೌಟ್ ಗ್ರ್ಯಾನ್ಯೂಲ್ಸ್. ಸೊ ಗ್ರ್ಯಾನ್ಯೂಲ್ಸ್ ಆರ್ ಪ್ರೆಸೆಂಟ್ ಇನ್ ದ ಗ್ರ್ಯಾನ್ಯುಲಾರ್ ಸೈಟೋಪ್ಲಾಸಮ್, ಗ್ರ್ಯಾನ್ಯೂಲ್ಸ್ ಆರ್ ಆಬ್ಸೆಂಟ್ ಇನ್ ದ ಎ ಗ್ರ್ಯಾನ್ಯುಲೋಸೈಟ್. ಆ್ಯಂಡ್ ಎಕ್ಸಾಂಪಲ್ ಫಾರ್ ಗ್ರ್ಯಾನ್ಯುಲೋಸೈಟ್, ನ್ಯೂಟ್ರೋಫಿಲ್, ಬ್ಯಾಸೋಫಿಲ್ ಆ್ಯಂಡ್ ಈಸ್ನೋಫಿಲ್. ನ್ಯೂಟ್ರೋಫಿಲ್, ಈಸಿನೋಫಿಲ್, ಸಾರಿ ಈಸ್ನೋಫಿಲ್, ನ್ಯೂಟ್ರೋಫಿಲ್ ಆ್ಯಂಡ್ ಬ್ಯಾಸೋಫಿಲ್. ಗಾಟ್ ಇಟ್? ಎಸ್. ಹಾಂ, ಒಂದು ನಿಮಿಷ. ಬ್ಯಾಸೋಫಿಲ್, ಯಾ ನ್ಯೂಟ್ರೋಫಿಲ್, ಪಿ ಎಚ್ ಐ ಎಲ್, ಓಕೆ ವೈ ಎಲ್, ನ್ಯೂಟ್ರೋಫಿಲ್, ಈಸ್ನೋಫಿಲ್ ಆ್ಯಂಡ್ ಬ್ಯಾಸೋಫಿಲ್, ಇದು ಮೂರು ಯಾವುದು? ಗ್ರ್ಯಾನ್ಯುಲೋಸೈಟ್. ಸೈಟೋಪ್ಲಾಸಮ್ ವಿದೌಟ್ ಗ್ರ್ಯಾನ್ಯೂಲ್ಸ್, ದಟ್ ಈಸ್ ಎ ಗ್ರ್ಯಾನ್ಯುಲೋಸೈಟ್.
ಎಕ್ಸಾಂಪಲ್ ಯಾವುದಲ್ಲ, ವೆರಿ ಸಿಂಪಲ್, ಮೋನೋಸೈಟ್ ಆ್ಯಂಡ್ ಲಿಂಫೋಸೈಟ್. ಲಿಂಫೋಸೈಟಲ್ಲಿ ಎರಡು ಟೈಪ್ ಇರುತ್ತೆ, ಲಾರ್ಜರ್ ಆ್ಯಂಡ್ ಸ್ಮಾಲರ್. ಲಾರ್ಜರ್ ಲಿಂಫೋಸೈಟ್ ಆ್ಯಂಡ್ ಸ್ಮಾಲರ್ ಲಿಂಫೋಸೈಟ್. ಸೊ ನ್ಯೂಟ್ರೋಫಿಲ್, ಈಸ್ನೋಫಿಲ್, ಬ್ಯಾಸೋಫಿಲ್, ದೀಸ್ ಆರ್ ದ ಗ್ರ್ಯಾನ್ಯುಲೋಸೈಟ್ ಆ್ಯಂಡ್ ಸೈಟೋಪ್ಲಾಸಮ್ ವಿದೌಟ್ ಗ್ರ್ಯಾನ್ಯೂಸ್ ಎ ಗ್ರ್ಯಾನ್ಯುಲೋಸೈಟ್ ದಟ್ ಆರ್ ಮೋನೋಸೈಟ್ ಆ್ಯಂಡ್ ಲಿಂಫೋಸೈಟ್. ಅಂಡ್ ಆ ಲಿಂಫೋಸೈಟ್ ದರ್ ಆರ್ ಟೂ ಟೈಪ್ಸ್, ಸ್ಮಾಲರ್ ಆ್ಯಂಡ್ ಲಾರ್ಜರ್ ಲಿಂಫೋಸೈಟ್. ಲಾರ್ಜರ್ ಲಿಂಫೋಸೈಟ್ ಈಸ್ ಹ್ಯಾವಿಂಗ್ ಲಾರ್ಜ್ ಸರ್ಕ್ಯುಲರ್ ಟೈಪ್ ಆಫ್ ನ್ಯೂಕ್ಲಿಯಸ್. ಸ್ಮಾಲರ್ ಲಿಂಫೋಸೈಟ್ ಈಸ್ ವಿತ್ ಸ್ಮಾಲರ್ ಸೈಜ್ ಇನ್ ಸರ್ಕ್ಯುಲರ್ ನ್ಯೂಕ್ಲಿಯಸ್. ಆ್ಯಂಡ್ ಮೋನೋಸೈಟ್ ದ ನ್ಯೂಕ್ಲಿಯಸ್ ಈಸ್ ಹ್ಯಾವಿಂಗ್ ಅ ಕಿಡ್ನಿ ಶೇಪ್ಡ್ ನೇಚರ್. ಆ್ಯಂಡ್ ನ್ಯೂಟ್ರೋಫಿಲ್ ಇಟ್ ಈಸ್ ಬೈಲೋಬ್ಡ್, ಸಾರಿ ಇಟ್ ಈಸ್ ಹ್ಯಾವಿಂಗ್ ಅ ಮೆನಿಲೋಬ್ಡ್, ಮೆನಿಲೋಬ್ಡ್. ಓಕೆ ಓಕೆ, ದಿಸ್ ಈಸ್ ನ್ಯೂಟ್ರೋಫಿಲ್ ಈಸ್ ಹ್ಯಾವಿಂಗ್ ಮೆನಿಲೋಬ್ಡ್, ಮೀನ್ಸ್ ಆ್ಯಕ್ಚುಲಿ 5 to 7 lobed, ಅದನ್ನು ಹಾಗೆ ಮೆನ್ಷನ್ ಮಾಡ್ತೇವೆ, 5 to 7 lobed. ಓಕೆ, ದೆನ್ ಈಸ್ನೋಫಿಲ್ ಆ್ಯಂಡ್ ಬ್ಯಾಸೋಫಿಲ್ ವಿತ್ ರೆಸ್ಪೆಕ್ಟ್ ಟು ದ ನ್ಯೂಕ್ಲಿಯಸ್ ಸ್ಟ್ರಕ್ಚರ್. ಇನ್ ದ್ಯಾಟ್ ಅವರ್ ಈಸ್ನೋಫಿಲ್ ಆ್ಯಂಡ್ ಇಸ್ನೋಫಿಲ್ ಈಸ್ ಹ್ಯಾವಿಂಗ್ ಬೈಲೋಬ್ಡ್ ನ್ಯೂಕ್ಲಿಯಸ್ ಆ್ಯಂಡ್ ಬ್ಯಾಸೋಫಿಲ್ ಆಲ್ಮೋಸ್ಟ್ ಹ್ಯಾವಿಂಗ್ ಎಸ್ ಶೇಪ್ಡ್ ನ್ಯೂಕ್ಲಿಯಸ್. ಓಕೆ, ನ್ಯೂಟ್ರಿಯಸ್ ಸಾರಿ ನ್ಯೂಟ್ರೋಫಿಲ್ ಈಸ್ ಹ್ಯಾವಿಂಗ್ 5 lobed to 7 lobed. ಓಕೆ, ಆ್ಯಂಡ್ ಮತ್ತು ಯಾವುದು, ಮೋನೋಸೈಟ್. ಮೋನೋಸೈಟ್ ಆಲ್ರೆಡಿ ಹೇಳಿದ್ದೇನೆ, ದ್ಯಾಟ್ ಈಸ್ ಅ ಕಿಡ್ನಿ ಶೇಪ್ಡ್ ನ್ಯೂಕ್ಲಿಯಸ್. ಲಿಂಫೋಸೈಟ್ ಹೇಳಿ ಆಯಿತು, ನೆನಪಿಟ್ಟುಕೊಳ್ಳಿ ಮಕ್ಕಳೇ ಇದಿಷ್ಟು ಟೈಪ್ಸ್ಗಳು. ಸೊ ದ್ಯಾಟ್ ಈಸ್ ವಾಟ್ ಅವರ್ ನ್ಯೂಟ್ರೋಫಿಲ್, ಬ್ಯಾಸೋಫಿಲ್, ಈಸ್ನೋಫಿಲ್ ಆ್ಯಂಡ್ ಲಿಂಫೋಸೈಟ್, ಮೋನೋಸೈಟ್. ಓಕೆ, ಇದಿಷ್ಟು ಗೊತ್ತಾಯ್ತಲ್ಲ. ನೆಕ್ಸ್ಟ್ ವಾಟ್ ಈಸ್ ದ ಫಂಕ್ಷನ್ ಹಿಯರ್. ನ್ಯೂಟ್ರೋಫಿಲ್ ಆರ್ ವೆರಿ ಇಂಪಾರ್ಟೆಂಟ್ ವಿತ್ ರೆಸ್ಪೆಕ್ಟ್ ಟು ಫ್ಯಾಗೋಸೈಟಿಕ್ ಇನ್ ಫಂಕ್ಷನ್, ಟು ಕಿಲ್ ದ ಬ್ಯಾಕ್ಟೀರಿಯಾ ಲೈಕ್ ಆರ್ಗ್ಯಾನಿಸಮ್. ಸೊ ಫ್ಯಾಗೋಸೈಟೋಸಿಸ್, ಏನು ಫ್ಯಾಗೋಸೈಟೋಸ್ ಅಂದರೆ ಎಂಗಲ್ಫ್ಮೆಂಟ್ ಆರ್ ಕವರಿಂಗ್ ಆಫ್ ಫಾರಿನ್ ಪಾರ್ಟಿಕಲ್ ಆ್ಯಂಡ್ ಇಂಟ್ರಾಸೆಲ್ಲಾರ್ ಡೈಜೆಷನ್ ವಿಲ್ ಬಿ ದೇರ್. ಸೊ ದೀಸ್ WBC ಸೆಲ್ಸ್ ಆರ್ ಮೈನ್ಲಿ ಫಾರ್ ಹ್ಯೂಮನ್ ಡಿಫೆನ್ಸ್ ಸಿಸ್ಟಮ್, ಹ್ಯೂಮನ್ ಇಮ್ಯೂನ್ ಸಿಸ್ಟಮ್. ದೆನ್ ಅದರಲ್ಲಿ ನಾನು ಹೇಳಿದ್ದು ನ್ಯೂಟ್ರೋಫಿಲ್ ಆಯಿತು, ನಂತರ ಮೋನೋಸೈಟ್ ಕೂಡ ಅದೇ ಮಾಡುತ್ತದೆ, ಫ್ಯಾಗೋಸೈಟಿಕ್. ದೆನ್ ಬ್ಯಾಸೋಫಿಲ್ ಸೆಕ್ರೆಟ್ ಹಿಸ್ಟಾಮೈನ್, ಅಂದರೆ ಬರೀತೇನೆ, ಬ್ಯಾಸೋಫಿಲ್ ವಿಲ್ ಸೆಕ್ರೆಟ್ ಹಿಸ್ಟಾಮೈನ್. ದೆನ್ ಸೆಕೆಂಡ್ ಒನ್ ಸೆರಟೋನಿನ್ ಆ್ಯಂಡ್ ಹೆಪಾರಿನ್. ಹೆಪಾರಿನ್ ಇದಿಷ್ಟು ಬ್ಯಾಸೋಫಿಲಿಂದ ಬರುತ್ತೆ. ಓಕೆ, ದೆನ್ ಇನ್ವಾಲ್ವ್ಡ್ ಇನ್ ದ ಇನ್ಫ್ಲಮೇಟರಿ ರೆಸ್ಪಾನ್ಸ್. ಇನ್ಫ್ಲಮೇಟರಿ ರೆಸ್ಪಾನ್ಸ್, ಲೋಕಲ್ ರೆಸ್ಪಾನ್ಸ್ ಜನರೇಟೆಡ್ ಎಗೇನ್ಸ್ಟ್ ಇನ್ಫೆಕ್ಷನ್, ದ್ಯಾಟ್ ಈಸ್ ಇನ್ಫ್ಲಮೇಟರಿ ರೆಸ್ಪಾನ್ಸ್. ಆ್ಯಂಡ್ ದಟ್ ಈಸ್ ಬೈ ದಿಸ್ ಮಾಲಿಕ್ಯೂಲ್, ಕೆಮಿಕಲ್ ಸೆಕ್ರೀಟೆಡ್ ಬೈ ದಿಸ್ ಬ್ಯಾಸೋಫಿಲ್. ಆ್ಯಂಡ್ ಸೆಕೆಂಡ್ ಒನ್ ಈಸ್ ದ ಈಸ್ನೋಫಿಲ್, ರೆಸಿಸ್ಟ್ ಇನ್ಫೆಕ್ಷನ್ ಆ್ಯಂಡ್ ಆಲ್ಸೋ ಎಸೋಸಿಯೇಟ್ ವಿತ್ ದ ಅಲರ್ಜಿಕ್ ರಿಯಾಕ್ಷನ್, ದಟ್ ಈಸ್ ದ ಈಸ್ನೋಫಿಲ್. ಈಸ್ನೋಫಿಲ್ ಯಾವುದಕ್ಕೆ ಹೆಲ್ಪ್ ಮಾಡುತ್ತೆ, ಇಟ್ ಈಸ್ ಇಂಪಾರ್ಟೆಂಟ್ ವಿತ್ ರೆಸ್ಪೆಕ್ಟ್ ಟು ಏನು, ಇಟ್ ಈಸ್ ಇಂಪಾರ್ಟೆಂಟ್ ವಿತ್ ರೆಸ್ಪೆಕ್ಟ್ ಟು ಅಲರ್ಜಿಕ್ ರಿಯಾಕ್ಷನ್, ಮೈನ್ ಆಗಿ ಅಲರ್ಜಿಕ್ ರಿಯಾಕ್ಷನಿಗೆ ಅದು ಹೆಲ್ಪ್ ಮಾಡುವಂಥದ್ದು. ಸೊ ರೆಸಿಸ್ಟ್ ಇನ್ಫೆಕ್ಷನ್, ಇಟ್ ಶೋಸ್ ರೆಸಿಸ್ಟೆನ್ಸ್ ಪವರ್ ಎಗೇನ್ಸ್ಟ್ ಇನ್ಫೆಕ್ಷನ್, ಆಲ್ಸೋ ವರ್ಕಿಂಗ್ ಎಗೇನ್ಸ್ಟ್ ಅಲರ್ಜಿಕ್ ರಿಯಾಕ್ಷನ್. ಗೊತ್ತಾಯ್ತಲ್ಲ, ನ್ಯೂಟ್ರೋಫಿಲ್ ಮತ್ತು ಮೋನೋಸೈಟ್ ಫ್ಯಾಗೋಸೈಟೋಸಿಸ್, ನಂತರ ಬ್ಯಾಸೋಫಿಲ್ ಯಾವುದನ್ನೆಲ್ಲ ಪ್ರೊಡ್ಯೂಸ್ ಮಾಡುತ್ತೆ, ಹಿಸ್ಟಾಮೈನ್, ಸೆರಟೋನಿನ್ ಆ್ಯಂಡ್ ಹೆಪಾರಿನ್ ಕೆಮಿಕಲ್ಸನ್ನು ಸೆಕ್ರೇಟ್ ಮಾಡುತ್ತೆ, ಆ್ಯಂಡ್ ಇನ್ವಾಲ್ವ್ಡ್ ಇನ್ ಲೋಕಲ್ ರೆಸ್ಪಾನ್ಸ್, ಇನ್ಫ್ಲಮೇಟರಿ ರೆಸ್ಪಾನ್ಸ್. ಮತ್ತು ಯಾವುದು ಉಳಿಯಿತು, ನ್ಯೂಟ್ರೋಫಿಲ್ ಆಯಿತು, ಮೋನೋಸೈಟ್ ಆಯಿತು, ಬ್ಯಾಸೋಫಿಲ್ ಆಯಿತು, ಈಸ್ನೋಫಿಲ್ ಆಯಿತು ಅಲ್ವಾ. ನಾವು ಲಿಂಫೋಸೈಟ್, ಲಿಂಫೋಸೈಟಲ್ಲಿ ಲಾರ್ಜರ್ ಲಿಂಫೋಸೈಟ್ ಆ್ಯಂಡ್ ಸ್ಮಾಲರ್ ಲಿಂಫೋಸೈಟ್. ಲಿಂಫೋಸೈಟ್ ಜನರಲಿ ಇನ್ವಾಲ್ವ್ಡ್ ಇನ್ ದ ಪ್ರೊಡಕ್ಷನ್ ಆಫ್ ಆ್ಯಂಟಿಬಾಡಿ ದಟ್ ಈಸ್ ಕಮ್ಮಿಂಗ್ ಅಂಡರ್ ಹ್ಯೂಮೋರಲ್ ಇಮ್ಯುನಿಟಿ ಆ್ಯಂಡ್ ಸೆಲ್ ಮೀಡಿಯೇಟೆಡ್ ಇಮ್ಯುನಿಟಿ, ದಟ್ ಈಸ್ ಟಿ ಲಿಂಫೋಸೈಟ್. ಲಿಂಫೋಸೈಟ್ ಎರಡು ಟೈಪ್ ಬರುತ್ತೆ, ಬಿ ಲಿಂಫೋಸೈಟ್ ಮತ್ತು ಟಿ ಲಿಂಫೋಸೈಟ್. ಸೊ ಸೆಕೆಂಡ್ ಇಯರಲ್ಲಿ ಅದು ಸ್ಟಡಿ ಮಾಡಲಿಕ್ಕಿದೆ ಅಂಡರ್ ಹ್ಯೂಮನ್ ಹೆಲ್ತ್ ಆ್ಯಂಡ್ ಡಿಸೀಸ್ ಚಾಪ್ಟರ್. ಓಕೆ, ಸೊ ಲಿಂಫೋಸೈಟ್ ಇನ್ವಾಲ್ವ್ಡ್ ಇನ್ ದ ಪ್ರೊಡಕ್ಷನ್ ಆಫ್ ಇಮ್ಯೂನ್ ಪವರ್. ಓಕೆ, ಸೊ ದ್ಯಾಟ್ ಈಸ್ ವಾಟ್ ದ ಟೋಟಲ್ WBC ಆ್ಯಂಡ್ RBC. ಆ್ಯಂಡ್ ಲಾಸ್ಟ್ ಈಸ್ ದ ಪ್ಲೇಟ್ಲೆಟ್ಸ್, ಲೆಟ್ ಅಸ್ ಸೀ ದ್ಯಾಟ್ ಒನ್.
So platelets means what? These are produced by the fragmentation of megakaryocyte. By the fragmentation of megakaryocyte, that is special kind of cells from the bone marrow, special kind of larger size cells from the bone marrow, that is megakaryocyte. The fragmentation of this megakaryocyte will give irregular shaped platelets. Okay. Then what about the amount or number of this platelet? 150,000 to 350,000 in healthy adult human being. This amount only per mm cube of blood. Mm cube of blood. That is the concentration of platelets. And of course, which are involved in blood clotting phenomena. So platelets are very much essential in blood clotting phenomena. If platelets are absent, then there is no blood clotting. Blood will go into oozes out, or it is loosening of or loss of that blood is there. That is what we can call it as hemophilia. Hemophilia. So, my dear students, now I am going to stop here. I will continue in the next class. Okay. That is blood group. Let us discuss the blood group and the analysis of blood group. How? That is in the next class. Okay. So, thank you.